2 ವೀಕ್ಸ್ ಮೆಡಿಸಿನ್ ತೊಗೊಂಡ್ರು, ಹೆಲ್ತಿ ಫುಡ್ ತಿಂದರು, ಕಾಫ್ ಸ್ಟಾಪ್ ಆಗಲಿಲ್ಲ. ಆಮೇಲೆ ಶಾಕ್ ಆಗೋ ಒಂದು ರೀಸನ್ ಗೊತ್ತಾಯಿತು. ಬೆಂಕಿಯ ಕಿವಿ ಮಾತುಗಳಿಗೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್ DP, ಲೈಫ್ ಸ್ಟೈಲ್ ಪ್ರಾಕ್ಟಿಷನರ್. ಇದು ಬಾಡಿ ರೀಸೆಟ್ ಸೀರೀಸ್. ಲಾಸ್ಟ್ ಮಂತ್ ತುಂಬ ದಿನದ ಮೇಲೆ ಸೀರಿಯಸ್ ಆಗಿ ಸಿಕ್ಕಾಗಿದ್ದೆ. ಕೋಲ್ಡ್, ಕಾಫ್, ಬ್ರೀತಿಂಗ್ ಇಶ್ಯೂಸ್, ಆಲ್ಮೋಸ್ಟ್ 2 ವೀಕ್ಸ್ ಮೆಡಿಸಿನ್, ಸಿರಪ್ ಎಲ್ಲ ತಗೊಂಡೆ. ಹೆಲ್ತಿ ಫುಡ್, ವಾಕಿಂಗ್, ಲೈಟ್ ಎಕ್ಸಸೈಸ್, ಹೋಮ್ ರೆಮಿಡೀಸ್ ಎಲ್ಲ ಕಂಟಿನ್ಯೂ ಇತ್ತು. ಬಟ್ ಸ್ಟಿಲ್ ರಿಕವರಿ ಸ್ಲೋ ಇತ್ತು. ಆಮೇಲೆ 1 by 1 ಟ್ರಿಗರ್ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಡಸ್ಟ್ ಕ್ಲೀನ್ ಮಾಡಿದೆ, ಮಾಸ್ಕ್ ಹಾಕಿದೆ, ಹಾಟ್ ವಾಟರ್ ಯೂಸ್ ಮಾಡಿದೆ. ಬಟ್ ಒನ್ ಥಿಂಗ್ ಕಂಪ್ಲೀಟ್ಲಿ ಮಿಸ್ ಮಾಡಿದ್ದೆ, ವಾಟರ್ ಫಿಲ್ಟರ್ ಸರ್ವಿಸ್ ಓವರ್ ಡ್ಯೂ ಇತ್ತು. ಸರ್ವಿಸ್ ಮಾಡಿಸಿದ ಮೇಲೆ ಸ್ಲೋಲಿ ಡಿಫ್ರೆನ್ಸ್ ನೋಟಿಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಕೇಸಲ್ಲಿ ಇದು ಒಂದು ಟ್ರಿಗರ್ ಆಗಿರ್ಬೋದು, ನಿಮ್ಮ ಕೇಸ್ ಬೇರೆ ಇರ್ಬೋದು. ನನ್ನ ಕ್ಲೈಂಟ್ ಒಬ್ಬರು ಸಹ ತುಂಬ ದಿನದ ಕಾಫಿಂದ ಸ್ಟ್ರಗಲ್ ಪಡ್ತಾ ಇದ್ರು. ಫ್ಯೂ ಲೈಫ್ ಸ್ಟೈಲ್ ಚೇಂಜಸ್ ಮತ್ತು ಸಜೆಷನಿಂದ ಅವರಿಗೂ ಇಂಪ್ರೂವ್ಮೆಂಟ್ ಸ್ಟಾರ್ಟ್ ಆಯಿತು. ನನ್ನ ಮೆಸೇಜ್ ಸಿಂಪಲ್: ಮೆಡಿಸಿನ್ ಇಂಪಾರ್ಟೆಂಟ್, ಡಾಕ್ಟರ್ಸ್ ಇಂಪಾರ್ಟೆಂಟ್, ಹೆಲ್ತಿ ಲೈಫ್ ಸ್ಟೈಲ್ ಕೂಡ ಇಂಪಾರ್ಟೆಂಟ್. ಬಟ್ ಕೆಲವೊಮ್ಮೆ ರೂಟ್ ಕಾಸ್ ಐಡೆಂಟಿಫೈ ಮಾಡದಿದ್ದರೆ ರಿಲೀಫ್ ಟೆಂಪ್ರವರಿ ಆಗಬಹುದು. ಕೆಲವೊಮ್ಮೆ ಬಾಡಿ ವೀಕ್ ಆಗಿರಲ್ಲ, ನಾವು ಡೈಲಿ ಇರೋ ಸರೌಂಡಿಂಗ್ ಎಫೆಕ್ಟ್ ಮಾಡ್ತಾ ಇರುತ್ತೆ. ರಿಪೀಟೆಡ್ ಕಾಫ್, ಅಲರ್ಜಿ, ಟಯರ್ಡ್ನೆಸ್ ಬರ್ತಿದೆಯಾ? ನಿಮ್ಮ ಟ್ರಿಗರ್ ಏನು ಅನ್ನಿಸ್ತಿದೆ? ಕಾಮೆಂಟ್ ಹೆಲ್ಪ್ ಇಫ್ ಯು ವಾಂಟ್ ರೂಟ್ ಕಾಸ್ ಗೈಡೆನ್ಸ್. ಅವೇರ್ನೆಸ್ಸಿಂದ ಹೀಲಿಂಗ್ ಸ್ಟಾರ್ಟ್ ಆಗಬಹುದು. ಇದು ಬೆಂಕಿಯ ಕಿವಿ ಮಾತುಗಳು. ಕೇಳಿ, ಯೋಚಿಸಿ, ಅನುಸರಿಸಿ. ಥ್ಯಾಂಕ್ಸ್.